Good morning, my dear students. Today we are learning loss of biodiversity under the chapter Biodiversity and Conservation. So, loss of biodiversity. You know very well that in the ecosystem, it may be land ecosystem or a grass ecosystem or a water ecosystem, whatever. Ecosystem is nothing but the interaction between a biotic and the abiotic organisms. Means a human being must interact with the sunlight, temperature, water, air, like that. And these all comes from the plant and the sun, you know very well. That is what ultimately nature we consider. And that is one another, it is interconnected with the living being and non-living beings. So, the human being means if I want to survive means I must take care about the other organisms also. Whether it may be a bacteria or it may be a snake, it may be a scorpion, whatever that may be, that may harm us. But when it harms, we must think about it. Because one organism is cooperating with the another organism, you know very well in an interaction you have with. So nature is connected with one another. So any one organism has been lost, it affects to the another organism. So human beings, say for example, we were going to be learning now here, the plants are gone cutting. Now we are facing the flood and heavy rain or heavy temperature. Fine. Reduced number of plants. And that plant which we are cutting, on the basis of that some other organisms are living. It may be for its flower, it may be for its fruit, it may be for its interaction, like a root interaction, like a bacteria, cyanobacteria, like that. Or mycorrhiza. So ultimately they were interconnected with one another. So today we are learning how loss of biodiversity is taking place. Loss of biodiversity. Say for example in a Pacific Island, around 2000 species of birds become extinct. We are using the word extinct. We are unable to see such a type of bird today. Because they become extinct. So the red data book, according to IUCN, International Union Code for Nature and Natural Resources, IUCN, they made one book. The name of that book is Red Data Book, RDB. It is said to be as RDB, Red Data Book. A Red Data Book olagade ellaha jeevigalannu mention madare including human being. ಅಂದ್ರೆ ಜೀವಂತ ಇರುವಂತಹ ಜೀವಿಗಳು, ಅಳಿದು ಹೋಗಿರುವಂತಹ ಜೀವಿಗಳು, ಅಳಿವಿನಂಚಿನಲ್ಲಿ ಇರುವಂತಹ ಜೀವಿಗಳು, ಕೆಲವೇ ಸಂಖ್ಯೆಯಲ್ಲಿ ಇರುವಂತಹ ಜೀವಿಗಳು. ಮೀನ್ಸ್ ಯು ನೋ ವೆರಿ ವೆಲ್ ನಂಬರ್ ಆಫ್ ಆರ್ಗಾನಿಸಮ್ಸ್ ಪ್ರೆಸೆಂಟ್ ಆನ್ ದ ಅರ್ತ್, ದ ಆರ್ಗಾನಿಸಮ್ಸ್ ವಿಚ್ ಬಿಕಮ್ ಎಕ್ಸ್ಟಿಂಕ್ಟ್, ದ ಆರ್ಗಾನಿಸಮ್ಸ್ ವಿಚ್ ಆರ್ ನಿಯರ್ ಟು ದ ಎಕ್ಸ್ಟಿಂಕ್ಟ್, ಮೀನ್ಸ್ ವಿ ಕಾಲ್ ದೆಮ್ ಆಸ್ ಎ ರೇರ್ ಸ್ಪೀಸೀಸ್. ರೇರ್, ಆರ್ ಎ ಆರ್ ಎ, ರೇರ್, ವಿರಳವಾದಂತಹ ಜೀವಿ ಅಂತ ಕರೀತಾವೆ. ಸೇ ಫಾರ್ ಎಕ್ಸಾಂಪಲ್ ಡೈನೋಸಾರ್ಸ್ ಎಕ್ಸ್ಟಿಂಕ್ಟ್ ಆಗಿದೆ. ಎಸ್, ರೇರ್ ಸ್ಪೀಸೀಸ್, ಅತಿ ಕಡಿಮೆ. ಲಯನ್ ಟೇಲ್ಡ್ ಮಕಾಕ, ಇಟ್ಸ್ ಅ ರೇರ್ ಸ್ಪೀಸೀಸ್. ವಲ್ನರೇಬಲ್, ಏನು ಅಳಿವಿನಂಚಿನಲ್ಲಿ ಇದಾವೆ. ಲೈಕ್ ಟೈಗರ್ಸ್, ಟೈಗರ್ ಇಫ್ ಯು ಕುಡ್ ನಾಟ್ ಟೇಕ್ ಕೇರ್ ಅಬೌಟ್ ದೆಮ್, ಮುಂದೆ ನಿಮ್ಮ ಮಕ್ಕಳಿಗೆ ನೀವು ಇದು ಟೈಗರ್ ನೋಡುವಂತ ಚಿತ್ರದಾಗ ತೋರಿಸ್ಬೇಕಾಗ್ತದೆ. ಹೇಗೆ ನೀವು ಕೆಲವು ಗಿಡಗಳನ್ನ ನೋಡ್ತಾ ಇಲ್ಲ. ಈಗ ಬೊಡಲಕಾಯಿ ಅಂತ ಬಂದದ ನಿಮ್ಮ ಮಾರ್ಕೆಟ್ದಾಗ, ಬೊಡಲಕಾಯಿ ಗಿಡ ಎಷ್ಟು ಜನ ನೋಡ್ರಿ ವಿಚಾರಿಸಿ, ನೋ ಬಿಡಿ ಸಿ. ಮುಂದಿನ ಪೀಳಿಗೆ ಬೊಡಲ ಹಣ್ಣ ನೋಡಕ್ ತಿನ್ನಲ್ಲೇ ಮಕ್ಕಳು ಸಿಗಲ್ಲೇ, ಬಿಕಾಸ್ ದಿ ವಿಲ್ ಬಿಕಮ್ ಎಕ್ಸ್ಟಿಂಕ್ಟ್. ವೈ ದಿಸ್ ಈಸ್ ಆಲ್? ವೆನ್ ಕ್ವಶನ್ ಅರೈಸಸ್, ದ ಇಂಡೆಕ್ಸ್ ಫಿಂಗರ್ ಟರ್ನ್ಸ್ ಟುವರ್ಡ್ಸ್ ನಾಟ್ ಮೀ ಹ್ಯೂಮನ್, ದ ಇಂಡೆಕ್ಸ್ ಫಿಂಗರ್ ಟರ್ನ್ ಟುವರ್ಡ್ಸ್ ನಾಟ್ ಪ್ರವೀಣ್, ಇಟ್ ಟರ್ನ್ಸ್ ಟುವರ್ಡ್ಸ್ ಹ್ಯೂಮನ್ ಬೀಯಿಂಗ್. Because this all are due to that. So, according to Rain Data Book by IUCN, vertebrates of 338 become extinct. 338 vertebrates are extinct.
ಏನು ಬೇಟ ಫ್ರೆಂಡ್ಸ್, 359 359 ಪರ ಸಪ್ಲೈನ್ಸ್ 87 ಒಟ್ಟಾರೆ 784 ಸ್ಪೀಸೀಸ್ ಆಫ್ ಪ್ಲಾಂಟ್ ಅಂಡ್ ಅನಿಮಲ್ ಬಿಕಮ್ ಎಕ್ಸ್ಟಿಂಕ್ಟ್ ಅಕಾರ್ಡಿಂಗ್ ಟು ಆರ್ ಡಿಬಿ ರೆಡ್ ಡೇಟಾ ಬುಕ್. ಸೊ ಅದೇ ತರನಾಗಿ ಸಮ್ ಆಫ್ ದ ಎಕ್ಸ್ಟಿಂಕ್ಟ್ ಸ್ಪೀಸೀಸ್ ಮೋಸ್ಟ್ ಇಂಪಾರ್ಟೆಂಟ್, ಇವೆಲ್ಲ ಬಹಳ ಇಂಪಾರ್ಟೆಂಟ್. ನೀಟ್ ಲೆವೆಲ್ ದಲ್ಲಾಗ್ಲಿ ಅಥವಾ ಥಿಯರಿ ಲೆವೆಲ್ ದಲ್ಲಾಗ್ಲಿ ಒಂದು ಕ್ವಶನ್ ಫಿಕ್ಸ್ ಇದರ ಮೇಲೆಗಡೆ ಇರುತ್ತೆ. ಡುಡು ಇಸ್ ಅ ಬರ್ಡ್ ವಿಚ್ ಇಸ್ ಸಪೋಸ್ ಟು ಬಿ ಸರ್ವೈವಿಂಗ್ ಆನ್ ಮೊರಿಷಿಯಸ್, ವೇರ್ ಆಸ್ ಕ್ವೆಗ್ಗ ಈಸ್ ಲಿವಿಂಗ್ ಇನ್ ಆಫ್ರಿಕಾ, ಥೈಲಾಸಿಯನ್ ಲಿವಿಂಗ್ ಇನ್ ಆಸ್ಟ್ರೇಲಿಯಾ, ಸ್ಟೆಲಾ ಸೀಕೌ ರಷ್ಯಾ, ಇವೆಲ್ಲ ಅಳಿದು ಹೋಗಿದಾವೆ. ಇದು ಪಕ್ಷಿ ಇರುವ ತರಣದಂತ ಕತ್ತೆ ಇರುವ ಅಂತ ಕರೀತಾರಲ್ಲ ಆ ತರಣದಂತ. ಥೈಲಾಸಿ ಸ್ಟೆಲಾ ಸೀಕೌ ನೀರಿನಲ್ಲಿ ಸಿಗುವಂತದ್ದು ಲೈಕ್ ಡಾಲ್ಫಿನ್, ಇವೆಲ್ಲ ಅಳಿದು ಹೋಗಿದಾವೆ. ದೇ ಬಿಕಮ್ ಎಕ್ಸ್ಟಿಂಕ್ಟ್, ಡ್ಯೂಡೋ ಬಿಕಮ್ ಎಕ್ಸ್ಟಿಂಕ್ಟ್, ಕ್ವೆಗ್ಗಾ ಬಿಕಮ್ ಎಕ್ಸ್ಟಿಂಕ್ಟ್, ಥೈಲಾಸಿಯನ್ ಬಿಕಮ್ ಎಕ್ಸ್ಟಿಂಕ್ಟ್, ಸ್ಟೆಲಾರ್ ಸೀಕೌ ಬಿಕಮ್ ಎಕ್ಸ್ಟಿಂಕ್ಟ್. ವೈ ದೇ ಬಿಕಮ್ ಎಕ್ಸ್ಟಿಂಕ್ಟ್ ಇಮ್ಯಾಜಿನ್ ಮಾಡ್ರಿ, ನಾನು ವೇಟ್ ಮಾಡಕತ್ತೇನೆ. ವೆನ್ ಹ್ಯೂಮನ್ ಬೀಯಿಂಗ್ ಬಿಕಮ್ ಎಕ್ಸ್ಟಿಂಕ್ಟ್, ಯಾವಾಗ ಹ್ಯೂಮನ್ ಬೀಯಿಂಗ್ ಎಕ್ಸ್ಟಿಂಕ್ಟ್ ಆಗ್ತಾನ ಅಂತ ನೋಡ್ಬೇಕಂತ. ಸಿ ದ ಹ್ಯೂಮನ್, ಡ್ಯೂ ಟು ದ ಹ್ಯೂಮನ್ ವಿ ಆರ್ ಕಟಿಂಗ್ ದ ಪ್ಲಾಂಟ್, ಕನ್ಸ್ಟ್ರಕ್ಟಿಂಗ್ ದ ಇಂಡಸ್ಟ್ರೀಸ್, ಫ್ರಾಮ್ ದ ಇಂಡಸ್ಟ್ರೀಸ್ ಸ್ಮೋಕ್, ಅಂಡ್ ಟು ರನ್ ದಟ್ ವಿ ನೀಡ್ ಅ ವೆಹಿಕಲ್, ಫ್ರಾಮ್ ದ ವೆಹಿಕಲ್ ಅಗೇನ್ ಸ್ಮೋಕ್, ಅಂಡ್ ವಿ ಆರ್ ಕಟಿಂಗ್ ದ ಟ್ರೀ. ಜಸ್ಟ್ ಇಮ್ಯಾಜಿನ್, ಟು ಈಟ್ ವಿ ನೀಡ್ ಅ ಪ್ಲಾಂಟ್ಸ್. How many organisms we are dependent on? Even if we are not dependent, we must need those organisms should be survive. So ultimately, the finger of the index is turning towards the human being. So what there will be a causes? Most important question for 5 mark for your final examination. Causes for biodiversity. Explain the causes for the biodiversity. ಸೊ ಕಾಸಸ್ ಅಂದ್ರೆ ಕಾರಣಗಳು, ಬಯೋಡೈವರ್ಸಿಟಿ ಲಾಸ್ ಆಗಲಿಕ್ಕೆ ಕಾರಣಗಳು, ಅದರೊಳಗಡೆ ಕ್ವಾರ್ಟೆಟ್ ಅಂದ್ರೆ ನಾಲ್ಕು ಮುಖ್ಯ ಕಾರಣಗಳು ಬಹಳಷ್ಟು ಇದಾವೆ, ಅದರಲ್ಲಿ 1, 2, 3, 4 ಆರ್ ಮೋರ್ ಇಂಪಾರ್ಟೆಂಟ್. ಸೊ ದೇ ಆರ್ ಇಸ್ ಕನ್ಸಿಡರ್ಡ್ ಅಸ್ ಅನ್ ಎವಿಲ್, ರಾಕ್ಷಸನ ಕತೆ ಬೆನ್ನತ್ತಿದೆ ಅಂತ ಅರ್ಥ. ಎವಿಲ್ ಕ್ವಾರ್ಟೆಟ್ ಫಾರ್ ಬಯೋಡೈವರ್ಸಿಟಿ. ಅಲ್ಲಿಗೆ ಕ್ವಶನ್ ಏನ್ ಕೇಳ್ಬೋದು, ಎಕ್ಸ್ಪ್ಲೇನ್ ದ ಕಾಸಸ್ ಫಾರ್ ಬಯೋಡೈವರ್ಸಿಟಿ ಅಂತ ಕೇಳ್ಬೋದು. ಎಕ್ಸ್ಪ್ಲೇನ್ ಎವಿಲ್ ಕ್ವಾರ್ಟೆಟ್ ಅಷ್ಟೇ ಕೇಳೋದು, ಇವನು ನಾಲ್ಕು ಎಕ್ಸ್ಪ್ಲೇನ್ ಮಾಡಿ. ಲೆಟ್ ಅಸ್ ಫಸ್ಟ್ ಒನ್ ಇಸ್ ಇಟ್ ವಿ ಆಸ್ ಅ ಹ್ಯಾಬಿಟಾಟ್ ಲಾಸ್ ಅಂಡ್ ಫ್ರಾಗ್ಮೆಂಟೇಷನ್. ಹ್ಯಾಬಿಟಾಟ್ ಲಾಸ್, ಹ್ಯಾಬಿಟಾಟ್ ಲಾಸ್, ಹ್ಯಾಬಿಟಾಟ್ ಅಂದ್ರೆ ಜೀವಿ ಜೀವಂತ ಇರುವ ಪ್ರದೇಶ, ಅದಕ್ಕೆ ಹ್ಯಾಬಿಟಾಟ್ ಅಂತ ಕರೀತಾರೆ. ಅದು ಲಾಸ್ ಆಗ್ತಾ ಇದೆ ಡ್ಯೂ ಟು ಫ್ರಾಗ್ಮೆಂಟೇಷನ್, ಅದನ್ನ ಕರೆಕ್ಟ್ ಮಾಡುವ. ಸೇ ಫಾರ್ ಎಕ್ಸಾಂಪಲ್, ಇಮ್ಯಾಜಿನ್ ಮಾಡ್ರಿ, ಇದು ಒಂದು ಕಾಡ್ ಇದೆ. ಇಮ್ಯಾಜಿನ್ ದಟ್ ದಿಸ್ ಈಸ್ ಫಾರೆಸ್ಟ್, ಇಲ್ಲಿ ಮನೆ ಬೆಳೆದಾಗ ಇಲ್ಲಿ ಮನೆಗಳಿದ್ದಾವೆ, ಇಲ್ಲಿ ಮನೆಗಳಿದ್ದಾವೆ, ರೈಟ್. ಇಲ್ಲಿ ಜನ ಏನ್ ಮಾಡ್ತಾರೆ, ಈ ಕಟ್ಟಿಗೆಗಳನ್ನು ಕಡಿತಾರೆ, ಇಲ್ಲಿ ಜನ ಈ ಕಟ್ಟಿಗೆಗಳನ್ನು ಕಡಿತಾರೆ, ಇಲ್ಲಿ ಜನ ಈ ಕಟ್ಟಿಗೆಗಳನ್ನು ಕಡಿತಾರೆ. ಕಾಡೇನೇತು ಕಡಿಮೆ. ದೇ ವಿಲ್ ಯೂಸ್ ದ ವುಡ್ ಆರ್ ಸಮಥಿಂಗ್ ಎಲ್ಸ್ ಫ್ರಮ್ ದಿಸ್ ಫಾರೆಸ್ಟ್, ಅಂಡ್ ಇಟ್ ಇಸ್ ಗೋಯಿಂಗ್ ಟು ಗೆಟ್ ಬಿಕಮ್ ಫ್ರಾಗ್ಮೆಂಟ್ ಪೀಸಸ್. Later on we cannot see here there was a forest. So that is said to be as habitat loss or fragmentation. You know very well about Amazon rainforest. Amazon rainforest is said to be as lungs of the universe. It is said to be the lungs of the universe because 40% of the oxygen it is producing. ಪೂರ್ತಿ ಭೂಮಿಗೆ ಬೇಕಾದಂತಹ ಆಕ್ಸಿಜನ್ ಅನ್ನು 40% ಅದು ಬಿಡಿಸುತ್ತಾ ಇದೆ ಅಂತ. ಅಂಡ್ 60% ಆಫ್ ಕಾರ್ಬನ್ ಡೈಆಕ್ಸೈಡ್ ಇಟ್ ಈಸ್ ಯುಟಿಲೈಸಿಂಗ್. ಜಸ್ಟ್ ಇಮ್ಯಾಜಿನ್ ಹೌ ಮಚ್ ಥಿಕ್ ದ ಫಾರೆಸ್ಟ್ ಈಸ್. ಅಂತದರಲ್ಲಿ ಲೈಕ್ ದಿಸ್ ದ ಹ್ಯೂಮನ್ ಬೀಯಿಂಗ್ ಈಸ್ ಕಟಿಂಗ್ ಟು ಗ್ರೋ ಸೋಯಾಬೀನ್ ಕಲ್ಟಿವೇಷನ್ ಫಾರ್ ದೇರ್ ಪ್ರಾಫಿಟ್. ಜೀವ ತುಂಬಾ ಹಣ ಇಟ್ಕೊಂಡು ಏನ್ ಮಾಡುತ್ತೆ, ನ್ಯಾಚುರಲ್ ರಿಸೋರ್ಸಸ್ ಲೈಕ್ ವಾಟರ್ ಏರ್ ದುಡ್ಡು ಕೊಟ್ಟರೆ ಸಿಗಂಗಿಲ್ಲ, ಗಾಳಿ ಉತ್ಪಾದಿಸ್ಲಿಕ್ಕೆ ಬರಂಗಿಲ್ಲ, ನೀರು ಉತ್ಪಾದಿಸ್ಲಿಕ್ಕೆ ಬರಂಗಿಲ್ಲ, ಸೂರ್ಯನ ಉತ್ಪಾದಿಸ್ಲಿಕ್ಕೆ ಬರಂಗಿಲ್ಲ, ಸೂರ್ಯನ ಬೆಳಕು ಉತ್ಪಾದಿಸ್ಲಿಕ್ಕೆ ಬರಂಗಿಲ್ಲ, ಸೂರ್ಯನ ಬೆಳಕಿನಿಂದ ಬರುವ ಶಾಖ ಉತ್ಪಾದಿಸ್ಲಿಕ್ಕೆ ಬರಂಗಿಲ್ಲ. ಇವು ನಾಲ್ಕು ಅತಿ ಮುಖ್ಯ, ಗಾಳಿ
ನೀರು, ಸೂರ್ಯನ ಬೆಳಕು, ಸೂರ್ಯನ ಶಾಖ. ವಿಥೌಟ್ ದೀಸ್ ಫೋರ್ ನೋ ಲಿವಿಂಗ್ ಆರ್ಗಾನಿಸಮ್ ವಿಲ್ ಸರ್ವೈವ್ ಆನ್ ದ ಅರ್ತ್. ಒಂದು ಹೊತ್ತು ಊಟ ಇರಲಿಲ್ಲ ಅಂದ್ರೂ ಹಸು ಕೊಂಡಿರ್ಬೋದ್ರಿ, ಮೂರು ಹೊತ್ತು ಊಟ ಬಿಟ್ಟಾಗ ಎರಡು ಹೊತ್ತು ಊಟ ಮಾಡಿದ್ರೆ ಜೀವಂತ ಇರ್ಬೋದು, ಎರಡು ಹೊತ್ತು ಬಿಟ್ಟು ಒಂದು ಹೊತ್ತು ಊಟ ಮಾಡಿದ್ರು. ಎಷ್ಟೋ ಜನ 40 ದಿನದ ಗಂಟಲೆ ಉಪವಾಸ ಮಾಡ್ತಾರೆ ಬರೀ ನೀರು ಕೊಡುವ. ಜಸ್ಟ್ ಇಮ್ಯಾಜಿನ್. ಬಟ್ ವಿ ಪೀಪಲ್ ಯಾವಾಗ ಸಾಯ್ತೀವಿ, ವಿ ಡೋಂಟ್ ನೋ ವೆನ್ ಅವರ್ ಡೆತ್ ಈಸ್, ವೆನ್ ಅವರ್ ಲಾಸ್ಟ್ ಡೇ, ವೆನ್ ಅವರ್ ಲಾಸ್ಟ್ ಆಫ್ಟರ್ನೂನ್, ವೆನ್ ಅವರ್ ಲಾಸ್ಟ್ ನೈಟ್ ಈಸ್. ವಿ ಮೇ ಸೀ ದ ಟುಮಾರೋಸ್ ಮಾರ್ನಿಂಗ್ ಆರ್ ನಾಟ್, ವಿ ಡೋಂಟ್ ನೋ. ಬಟ್ ಸ್ಟಿಲ್ ವಿ ಆರ್ ರೆಡಿ ಟು ಮೇಕಿಂಗ್ ಬಿಹೈಂಡ್ ದ ಮನಿ. ಸೊ ಲೈಫ್ ಈಸ್ ಎಂಜಾಯಬಲ್, ಜಾಯ್ಫುಲ್ ಆಗಿರ್ಬೇಕು, ಖುಷಿಯಾಗಿರ್ಬೇಕು. ಹಂಗಂತೇಳಿ ನಮ್ಮ ದಾರಿ ತಪ್ಪು ಬಾಡು. ನಮ್ಗೆ ಏನ್ ಮಾಡ್ಬೇಕು ಅಂತ ಮಾಡಬೇಕು. ವಿ ಶುಡ್ ನಾಟ್ ಹಾರ್ಮ್ ದ ನೇಚರ್. That is it gives. So habitat loss and fragmentation in that Amazonian rainforest due to soya bean culture, the forest is get become reduced. Alli vandana nenapidkobeku, the lungs of the earth is Amazon rainforest, then lungs of India is Western Ghat. Pashchima Ghattagalanna lungs of India anta karitare. ಲಂಗ್ಸ್ ಆಫ್ ಇಂಡಿಯಾ ಅಂಡ್ ಲಂಗ್ಸ್ ಆಫ್ ಕರ್ನಾಟಕ ಆಲ್ಸು, ಪಶ್ಚಿಮ ಘಟ್ಟಗಳು. ಅವುಗಳು ಆಕ್ಸಿಜನ್ ಅನ್ನು ಪ್ರೊಡ್ಯೂಸ್ ಮಾಡ್ತವೆ, ಎಲ್ಲರಿಗೂ ಆಕ್ಸಿಜನ್ ಸಿಗ್ತಾ ಇದೆ. ಇಮ್ಯಾಜಿನ್ ಇಫ್ ದೇರ್ ವಿಲ್ ಬಿ ಎ ಹ್ಯೂಜ್, ಇದು ಬ್ರಾಹ್ಮಣರಿಗೆ ಆಕ್ಸಿಜನ್, ಇದು ಲಿಂಗಾಯತ್ರಿಗೆ ಆಕ್ಸಿಜನ್, ಇದು ಗೌಡ್ರಿಗೆ ಆಕ್ಸಿಜನ್, ಇದು ಅವ್ರಿಗೆ ಆಕ್ಸಿಜನ್, ಇದು ಮುಸ್ಲಿಮ್ಗೆ ಆಕ್ಸಿಜನ್, ಇದು ಕ್ರಿಶ್ಚಿಯನ್ಸ್ಗೆ ಆಕ್ಸಿಜನ್ ಅಂತಿದ್ರೆ ಜಾತಿ ಮತ ಪಂಗಡ ನಥಿಂಗ್. ಫಾರ್ ಆಕ್ಸಿಜನ್, ಫಾರ್ ವಾಟರ್, ಫಾರ್ ಸನ್ಲೈಟ್, ಫಾರ್ ಹೀಟ್, ಫಾರ್ ಫುಡ್, everything, we just feel we are just an organism like an animal. That's it. That is about habitat loss and fragmentation. Second comes over-exploitation. Over-exploitation. When need turns into greed. Need. Avashyakate. Greed. Durupayoga. ನಮ್ಗೆ ಎಷ್ಟು ಅವಶ್ಯಕತೆ ಐತಿ ಅಷ್ಟ ಊಟ ಮಾಡಿದ್ರೆ ನಾವು ಹೆಲ್ದಿಯಾಗಿರ್ತೀವಿ. ಹೊಟ್ಟೆ ಬರಂಗಿಲ್ಲ, ಬೊಜ್ಜು ಬರಂಗಿಲ್ಲ, ಟಯರ್ಡ್ ಆಗಿರಂಗಿಲ್ಲ. ಎಷ್ಟು ಬೇಕಷ್ಟು ಕಡಿಮೆ ಉಂಡ್ರೂ ಸುಸ್ತಿ, ಹೆಚ್ಚಿಗೆ ಉಂಡ್ರೂ ಆಯಾಸ, ದಪ್ಪ ಆಗ್ತಾವು, ಬ್ಲಡ್ ಪ್ರೆಷರ್ ಬರ್ತದ, ಬಿ ಪಿ ಆಗ್ತದ. ದಟ್ ಇಸ್ ವಾಟ್ ಯು ಆರ್ ಗೋಯಿಂಗ್ ಟು ಬಿ ಸೇ, ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಆಗ್ತದೆ ಇಫ್ ಯು ಈಟ್ ಮೋರ್ ದ್ಯಾನ್ ದ್ಯಾಟ್. ನೀವು ಮಕ್ಕಳು ಬೆಳೆಯೋರು ನಡೀತದ ಆಫ್ಟರ್ 25 ಏಜ್. ಒನ್ ಶುಡ್ ಥಿಂಕ್ ಅಬೌಟ್ ಇಟ್. So it is said that need become greed. Avashyakate aase burukatana aadaga heegagutte. Over exploitation durbalake aagli shuru agutte. Ivaga neeve manedalleni ahalu ujjitirtire, sink nalli tap on madirtire, mirror alli nodkondu ujjitirtire, neer harita hogtirtide gutter. Water loss. Yest bekashta ashta haakondu. Yes sir. ಇಸ್ ಇಟ್ ಎಷ್ಟು ಫಂಕ್ಷನ್ಗೆ ಹೋಗ್ತೀರಿ, ಊಟ ಏ ಭಾರಿ ಅದಪ್ಪ ಅಂತ ಎಷ್ಟು ರೈಸ್ ಹಾಕಿಸ್ ಗೊತ್ತಿರಿ, ತಿನ್ನೋದು ನಾಕ್ತಿತ್ತು, ಎಷ್ಟು ರೈಸ್ ಚಲ್ತೀವಿ. ಇಟ್ ಈಸ್ ಮನೆಯಲ್ಲಿನೂ ಹಾಕೊಂಡು ಊಟ, ಏ ಮಮ್ಮಿ ಭಾರಿ ಆಗದ ಭಾಷೆ ಹಾಕ, ತಿನ್ನೋದು ಇಷ್ಟೇ ಮತ್ತೆ ಉಳಿಸೋದು, ಪ್ಲೇಟ್ ತುಂಬ ಉಳಿದಿರುತ್ತೆ. ಸೊ ದಟ್ ಈಸ್ ವಾಟ್ ವಿ ಕಾಲ್ ಇಟ್ ಆಸ್ ಓವರ್ ಎಕ್ಸ್ಪ್ಲಾಯಿಟೇಷನ್. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಬೆಳೆಸ್ಕೋಬೇಕು ಅಂತ, ಎಷ್ಟು ಆಹಾರ ಅಷ್ಟೇ. ಇವಾಗ ನಮಗೆ ಗಾಳಿ ಜಾಸ್ತಿ ಸಿಗ್ತಾ ಇದೆ ಅಂತ ಜಾಸ್ತಿ ಹಿಡಿದಿಟ್ಕೊಳ್ಳಕ್ಕೆ ಇಂಪಾಸಿಬಲ್. ಯು ಜಸ್ಟ್ ಥಿಂಕ್, ಜಾಸ್ತಿ ಉಸಿರನ್ನು ಹಿಡಿದಿಟ್ಕೊಳ್ಲಿಕ್ಕಾಗತ್ತ, ಜಾಸ್ತಿ ನೀರು ಕುಡಿಲಿಕ್ಕಾಗತ್ತ. ಇಟ್ ಹ್ಯಾಸ್ ಇಟ್ಸ್ ಓನ್ ಲಿಮಿಟ್, ಎವ್ರಿಥಿಂಗ್ ಹ್ಯಾಸ್ ಇಟ್ಸ್ ಓನ್ ಲಿಮಿಟ್ ಫಾರ್ ಸರ್ವೈವಲ್, ಜೀವಿಸಲಿಕ್ಕೆ. ಸೊ ವೆನ್ ನೀಡ್ ಟರ್ನ್ಸ್ ಇನ್ ಟು ಗ್ರೀಡ್, ಓವರ್ ಎಕ್ಸ್ಪ್ಲಾಯಿಟೇಷನ್, ದಟ್ ಈಸ್ ಒನ್ ಆಫ್ ದ ಎವ್ರಿ ಕ್ವಾಲಿಟಿ ಆಫ್ ಲಾಸ್ ಆಫ್ ಬಯೋಡೈವರ್ಸಿಟಿ. ದೆನ್ ಥರ್ಡ್, ಏಲಿಯನ್ ಸ್ಪೀಸೀಸ್ ಇನ್ವೇಷನ್. ಏಲಿಯನ್ ಸ್ಪೀಸೀಸ್ ಇನ್ವೇಷನ್ ಅಂತ ಕರೀತಾರೆ, ಏಲಿಯನ್ ಹೊರ ದೇಶದ, ಹೊರ ರಾಷ್ಟ್ರದ, ಹೊರ ಜಾಗದಿಂದ ಬಂದಂಥದ್ದು. ವಿ ಜನರಲಿ ಸೇ ಫಾರಿನ್ ಬಾಡಿ ಅಂತ ಕರೀತಾರೆ. ಇವಾಗ ನಮ್ಮ ಭಾರತ ದೇಶದಲ್ಲಿ ಕಾಂಗ್ರೆಸ್ ಗಿಡ ಅಂತ ಕರೀತಾರೆ, ಕಾಂಗ್ರೆಸ್ ಇವನು ವೆರಿ ವೆಲ್, ವಿ ಕಾಲ್ ಇಟ್ ಅನ್ ಪಾರ್ಥೇನಿಯಂ. 1983 ಒಳಗಡೆ ಇಂದಿರಾ ಗಾಂಧಿಯವರು ಇದ್ದಾಗ ಭಾರತ ದೇಶದಲ್ಲಿ ಏನಾಯ್ತು, ಡ್ರಾಟ್ ಬಂತು, ಬರಗಾಲ. ಅವಾಗ ಅಮೇರಿಕದಿಂದ ಅವರು ಗೋಧಿಯನ್ನ ಬರಮಾಡಿಕೊಂಡ್ರು, ಆಮದು ಮಾಡಿಕೊಂಡ್ರು. ದಿ ಇಂಪೋರ್ಟ್ ದ ವೀಟ್ ಅಲ್ಲಿದಿಂದ ಅದು ಅದ್ರದ್ದು ಫ್ಲವರ್ ಇಲ್ಲಿ ಬಂತ್ರಿ. ಸೊ ಅದ್ರದ್ದು ಇಲ್ಲಿ ಹಾಕಿದ ಕೂಡಲೇ ಅದು ಎಲ್ಲಿ ಬೇಕಾದಲ್ಲಿ ಬೆಳೀತದೆ. ಇಟ್ ಬಿಕಮ್ ಇನ್ವೇಷನ್, ಹರಡಿ ಬಿಡ್ತೀರಿ ಎಲ್ಲಿ ಬೇಕಾದಲ್ಲಿ ನೋಡಿದ್ರೆ. ಕಾಂಗ್ರೆಸ್ ಗಿಡ, ಕಾಂಗ್ರೆಸ್ ಗಿಡ, ಕಾಂಗ್ರೆಸ್ ಗಿಡ.
ಸೊ ಕಾಂಗ್ರೆಸ್ ಪಾರ್ಟಿದಾಗಿದ್ದ ಹುಟ್ಟಿದಕ್ಕ ಹೆಸರು ಕಾಂಗ್ರೆಸ್ ಅಂತ ಬಂದ್ರೆ ಆಕ್ಚುಲಿ ಇಟ್ಸ್ ಅ ನೇಮ್ ಈಸ್ ಅ ಪಾರ್ಥೇನಿಯಂ. ಜನರಲಿ ಇಟ್ ಈಸ್ ಕಾಲ್ಡ್ ಎಸ್ ಅ ಕ್ಯಾರಟ್ ಗ್ರಾಸ್. ಕ್ಯಾರಟ್ ಗ್ರಾಸ್ ಅಂತ ಕರೀತಾರೆ, ಕ್ಯಾರಟ್ ಗ್ರಾಸ್, ಪಾರ್ಥೇನಿಯಂ, ಲ್ಯಾಂಡನಾ, ಐಕೋರ್ನಿಯಾ ಕ್ರೆಸ್ಸಿಪೆ, ವಾಟರ್ ಹಯಾಸಿಂತ್, ಇವೆಲ್ಲಗಳು ಏಲಿಯನ್ ಸ್ಪೀಸ್, ಹೊರ ದೇಶದಿಂದ ಬಂದಂತಹ. ಸೊ ಇದಕ್ಕೆ ಒಂದು ಎಕ್ಸಾಂಪಲ್, ನೈಲ್ ಪರ್ಚ್ ಅನ್ನುವಂತಹ ಒಂದು ದೊಡ್ಡದಾದಂತಹ ಮೀನನ್ನ ಲೇಕ್ ವಿಕ್ಟೋರಿಯಾ ಒಳಗಡೆ ಹಾಕಿದ ಕೂಡಲೇ 200 ಡಿಫರೆಂಟ್ ಸ್ಪೀಸೀಸ್ ಆಫ್ ಸೆಚ್ಯುರಿಟ್ ಫಿಶ್ ಬಿಕಮ್ ಎಕ್ಸ್ಟಿಂಕ್ಟ್. 200 ವಿಧವಾದಂತಹ ಸೆಚ್ಯುರಿಟ್ ಫಿಶಸ್ ಗಳು ಅಳಿದು ಹೋದವು ಲೇಕ್ ವಿಕ್ಟೋರಿಯಾ ಒಳಗಡೆ. ನೈಲ್ ಪರ್ಚ್ ಅನ್ನುವಂತಹ ಬೇರೆ ಜಾಗದಿಂದ ಬಿಟ್ಟಂತಹ ಮೀನು, ಆ ಲೇಕ್ ವಿಕ್ಟೋರಿಯಾ ಒಳಗಡೆ ನೈಲ್ ಪರ್ಚ್ ಇದ್ದಿದ್ದಿಲ್ಲರಿ, ಬೇರೆ ಜಾಗದಿಂದ ತಗೊಂಡ್ ಬಂದ್ಬಿಟ್ರು. ಹೆಂಗಲ್ಲ, ಈಗ ನಾವು ಬೇರೆ ಯಾವುದೋ ಏಲಿಯನ್ ಸ್ಪೀಸೀಸ್ ಅಂತಂದು ಭಾರತ ದೇಶದ ಮೇಲೆ ಬಿಟ್ಬಿಡೋದು, ಲೈಕ್ ಅ ಡೈನೋಸಾರ್ಸ್. ಒಂದು ತಿಂಗಳು ಸಾಕು ಅನ್ಕೊಂತೇನೆ ನಾನು ಎಲ್ಲಾನು ಅತ್ಯಂತ ಮುಗಿಸ್ಲಿಕ್ಕೆ ಆ ಡೈನೋಸಾರ್ಸ್ ಗಳಿಗೆ. ಅವಾಗ ಹ್ಯೂಮನ್ ಬಿಕಮ್ ಎಕ್ಸ್ಟಿಂಕ್ಟ್ ಅಂತ ಡೈನೋಸಾರ್ಸ್ ಗಳು ಬರೀತಾರೆ. ಯಾವಾಗತ್ತೋ ಐ ಆಮ್ ವೇಟಿಂಗ್ ಫಾರ್ ದಟ್. ಎಸ್ ಏಲಿಯನ್ ಸ್ಪೀಸೀಸ್ ಲೈಕ್ ಅ ನೈಟ್ ಪರ್ಚ್, ಲೇಕ್ ವಿಕ್ಟೋರಿಯಾ, ದಿ ಕ್ಯಾರಟ್ ಗ್ರಾಸ್, ಪಾರ್ಥೇನಿಯಂ, ಲ್ಯಾಂಟನಾ, ಐಕೋರ್ನಿಯಾ, ದೀಸ್ ಆರ್ ಏಲಿಯನ್ ಸ್ಪೀಸೀಸ್. ಅವು ಇಮ್ಯಾಜಿನ್ ಮಾಡ್ತಾರೆ. ಲಾಸ್ಟ್ಲಿ ಕೋ ಎಕ್ಸ್ಟಿಂಕ್ಷನ್. ಕೋ ಎಕ್ಸ್ಟಿಂಕ್ಷನ್ ಅಂದ್ರೆ ಎರಡು ಜೀವಿಗಳು ಕೂಡಿ ಬಾಳ್ತಿರ್ತಾವೆ, ಒಂದು ಜೀವಿ ಅದರೊಳಗಡೆ ಅಳದು ಹೋದ್ರೆ ಇನ್ನೊಂದು ಜೀವಿನೂ ಅಳದು ಹೋಗ್ತದ. ಲೈಕ್ ಯು ನೋ ವೆರಿ ವೆಲ್ ಮ್ಯೂಚುವಲಿಸಮ್ ದಲ್ಲಿ ಕಲಿತಿರ್ತಾರೆ ನೀವು, ಪ್ರಣೂಪ ಮಾತ್ ಅಂಡ್ ಯುಕ್ಕ ಪ್ಲಾಂಟ್. ಈಗ ಪ್ರಣೂಪ ಮಾತ್ ಆ ನೆಕ್ಟರ್ ನ ಹೀರ್ಲಿಕ್ಕೆ ಬರಲಿಲ್ಲ, ನಾವು ಪ್ರಣೂಪ ಮಾತನ್ನ ಬಂದ ಕೂಡಲೇ ಹ್ಯೂಮನ್ ಬೀಯಿಂಗ್ ಹಿಡಿಯೋದು ಹೊಡೆಯೋದು ಮಾಡೋದು, ಇಲ್ಲ ಎಲ್ಲ ಯುಕ್ಕ ಗಿಡಗಳನ್ನ ಕತ್ತರಿಸಬಹುದು, ಯುಕ್ಕಗಳು ಕತ್ತರಿಸೋದು ಹಾಕುದು, ಕತ್ತರಿಸೋದು ಹಾಕುದು, ಪ್ರಣೋಭ ಮಾತ್ ಅಳದು ಹೋಗ್ತವೆ. ಇಲ್ಲ ಪ್ರಣೋಭ ಮಾತನ್ನ ಕಿಲ್ ಮಾಡಿದ್ರೆ ಯುಕ್ಕ ಪ್ಲಾಂಟ್ ಹಾಳಾಗೋಗ್ತವೆ, ಯಾಕಂದ್ರೆ ಪಾಲಿನೇಷನ್ ಆಗಂಗಿಲ್ಲ. ದಿಬಿಕಮ್ ಕೋ ಎಕ್ಸ್ಟಿಂಕ್, ಎರಡೂ ಜೀವಿಗಳು ಸತ್ತು ಬಿಡ್ತವೆ. ಎರಡೂ ಜೀವಿಗಳು ಇವಾಲ್ವ್ ಆಗಿರ್ತವೆ, ಬೆಳೀತಾ ಇರ್ತವೆ. ಸೊ ದೀಸ್ ಆರ್ ಲೈಕ್ ಹ್ಯಾಬಿಟಾಟ್ ಲಾಸ್ ಅಂಡ್ ಫ್ರಾಗ್ಮೆಂಟೇಷನ್, ಓವರ್ ಎಕ್ಸ್ಪ್ಲಾಯಿಟೇಷನ್, ಏಲಿಯನ್ ಸ್ಪೀಸೀಸ್ ಇನ್ವೇಷನ್, then co-extinctions. So these are the four different type of evil cortex for loss of biodiversity. The rest of other we will see it into the next video. Okay, thank you, thank you one and all.